ನನ್ನಿಷ್ಟು ದಿನ ಮುಟ್ಟಾಳನ್ ಮಾಡಿ ಇವನು ನೀನು ಸೇರಿ ಆಡಿದ್ದಾಟನ ತಿಳ್ಕೊಳ್ಳೋದಿಕ್ಕೆ ನನಗ್ ಸ್ವಲ್ಪ ಲೇಟ್ ಆಗೋಯ್ತು. ಮೈ ಓಲ್ಡ್ ಫ್ರೆಂಡ್, ನಿನ್ನ ನಾನು ತಪ್ಪಾಗಿ ಜಡ್ಜ್ ಮಾಡ್ಬಿಟ್ಟೆ. ಇವಳಿಂದ ಪಗಡೆ ಆಟದಲ್ಲಿ ನನ್ನ ಸ್ವತ್ತನ್ನೆಲ್ಲ ಲಪ್ಟಾಯಿಸಿ ನನ್ನನ್ನು ಸಾಯಿಸ್ಬೇಕು ಅಂತ ನೀನ್ ಗೇಮ್ ಆಡಿದ್ಯ. ಆದ್ರೆ ಅದ್ ಯಾವತ್ತಿಗೂ ನಡೆಯೋದಿಲ್ಲ. ಇವತ್ತಿಂದ ನಿಮ್ ಸಸ್ಪೆನ್ಷನ್ ಮುಗೀತು, ನಾಳೆಯಿಂದ ನೀವು ಯೂನಿಫಾರ್ಮ್ ಹಾಕ್ತೀರಾ ಅಲ್ವಾ ಸರ್? ಎಸ್. ಆದ್ರೆ ಒಂದು ವಿಷಯ ನಿರ್ಧಾರ ಮಾಡಿದೆ, ಲಾ ಅಂಡ್ ಆರ್ಡರ್ನ ಕಾಪಾಡೋದಕ್ಕೆ ಯಾರು ಏನು ಅಂತ ನೋಡದೆ ವರ್ಕೋಹಾಲಿಕ್ ಆಗಿರುವಂತ ಆಫೀಸರ್ ಆಗಿರಲ್ಲ, ಇನ್ ಮೇಲಿಂದ ಈ ಜಕ್ಕಿರಲ್ಲಿ. ನಿಮಗೇನಾದ್ರೂ ಗಿಲ್ಟ್ ಫೀಲ್ ಇದೆಯಾ ಸರ್? ಇಷ್ಟು ವರ್ಷ ಸಿನ್ಸಿಯರ್ ಆಗಿ ನನ್ನ ಕೆಲಸ ಮಾಡಿದ್ದಕ್ಕೆ ನನಗೆ ಸಿಕ್ಕಿದ್ದು ಸಸ್ಪೆನ್ಷನ್, ಕೇಸು, ಮಾನ ನಷ್ಟ ಮೊಕದ್ದಮೆ. ನಮ್ ತರ ಇಬ್ರು ಮೂರು ಜನ ಥಿಂಕ್ ಮಾಡೋರು ಬಿಟ್ಟು ಈ ಸಿಸ್ಟಮ್ ಎಲ್ಲ ಹಾಳಾಗೋಗಿದೆ ಸರ್. ಹಣ ಅದೇ ಎಲ್ಲದಕ್ಕೂ ಮೂಲ ಬೇರು, ಅದ್ರ ಸುತ್ತಾನೆ ಎಲ್ಲ ನಡೆಯೋದು. ಲೈಫ್ ಈಗ ಹಣಕ್ಕೋಸ್ಕರ ಒಂದು ಗೇಮ್ ಆಗಿ ಬದಲಾಗಿದೆ ಸರ್. ಸ್ವಲ್ಪ ದಿನದ ಹಿಂದೆ ರಾಜಕಾರಣಿಗಳು ನನಗೊಂದು ವಿಷಯ ಹೇಳಿದ್ರು, ತಗೊಳ್ಳೋ ಕಾಸಿಗೆ ಸರಿಯಾಗಿ ಕೆಲಸ ಮಾಡಿದ್ರೆ ಸಾಕು. ಇವಾಗ ನಾನು ಅದನ್ನ ಫಾಲೋ ಮಾಡಕ್ ಶುರು ಮಾಡಿದೆ, ಅದರಿಂದ ನನಗೇನು ಪ್ರಾಬ್ಲಮ್ ಇಲ್ಲ ಸರ್. ನಾಳೆ ಕಾಕಿ ಡ್ರೆಸ್ನ ಹಾಕೊಂಡಾದ್ಮೇಲೆ ನೀರಿಗೆ ಎದುರುವಾಗಿ ಈಜಲ್ಲ, ಆರಾಮಾಗಿ ಈಜ್ತೀನಿ. ಕಳ್ಕೊಳ್ಳೋದಕ್ಕೆ ಏನು ಇಲ್ಲ ಅಂದ್ಮೇಲೆ ನಾವ್ ಯಾಕೋ ಭಯ ಪಡ್ಬೇಕು? ಭಯ ಏನು ಇಲ್ಲ, ಆದ್ರೆ ಒಂದ್ ಟೆನ್ಷನ್, ದಿಢೀರಂತ ಇಷ್ಟೊಂದು ದುಡ್ಡು ಸಿಕ್ಕಿರೋದಕ್ಕೆ ಇರ್ಬೋದು. ಎಲ್ಲ ಕರೆಕ್ಟ್ ಆಗಿದ್ಯಾ ಅಂತ ಕೌಂಟ್ ಮಾಡ್ಬೇಕು. ಅದಕ್ಕಿಂತ ತುಂಬಾ ಇಂಪಾರ್ಟೆಂಟ್, ನಮ್ ಕೈಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಲ್ಲಿಂದ ಹೊರಡಬೇಕು. ಬ್ಯಾಂಕ್ ನ ಕೊಳ್ಳೆ ಹೊಡ್ತಿರೋ ವಿಷಯ ಯಾವಾಗ ಬೇಕಾದ್ರೂ ಪೊಲೀಸ್ ಗೊತ್ತಾಗ್ಬೋದು. ಹೌದು, ನಾವು ಬೇಗ ಸಿಟಿ ಬಿಟ್ಟು ಹೋಗ್ಬೇಕು. ನಾವು ವಿ ಆರ್ ಇನ್ ದ ಕೋರ್ಟ್, ಈ ಗೇಮಲ್ಲಿ ನಾವು ಗೆಲ್ಲಲೇಬೇಕು. ಗೇಮ್ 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 ಗೇಮ
जिसमें मेहनत की है जिसमें हिम्मत की है ये दुनिया उसकी है ना। गम से टकरावोगे तब खुशी पाओगे आगे बढ़ जाओगे ना। जिसने मेहनत की है जिसने हिम्मत की है ये दुनिया उसकी है अब ये सब तो जानो ना। गम से टकरावोगे तब खुशी पाओगे आगे बढ़ जाओ ए मेरा कहना मानो ना। ಯಾವುದೇ ಥರನೂ ಕೊಳ್ಳೆ ಹೊಡೆದವ್ರನ್ನ ಐಡೆಂಟಿಫೈ ಮಾಡೋದು ನಿಮ್ಮ ಕೆಲಸ ಸಾಧ್ಯ ಆಗಲಿಲ್ವಾ ಸರ್? ಐ ಥಿಂಕ್ ಇಟ್ಸ್ ಎ ಪ್ಲ್ಯಾಂಡ್ ಆಪರೇಷನ್ ಬಟ್ ನಾಟ್ ಪ್ರೊಫೆಷನಲ್ ಸರ್. 10 crores ಹೋಗಿದೆ ಸರ್. ಹ್ಮ್, ಕಳ್ತನ ಆಗಿದ್ದೆಲ್ಲ ಹೊಸ ನೋಟು ಅಂತ ಹೇಳಿದ್ರಿ ಅಲ್ವಾ? ಹೌದು ಸರ್. ಅದ್ರ ಸೀರಿಯಲ್ ನಂಬರ್ಸ್ನ ನನಗೆ ಕೊಡಿ. ಶೋರ್ ಸರ್. ಸರ್, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರುವಂತಹ ಬ್ಯಾಂಕ್ ಸೆಕ್ಯೂರಿಟಿಗೆ ಪ್ರಜ್ಞೆ ಬಂದಿದೆ ಸರ್. ಅವ್ರು ಯಾರು ಅಂತ ಗುರುತಿಡಿದ್ರ? ಇಲ್ಲ ಸರ್, ಅವನ ಹೊಡೆದಿದ್ದು ಒಂದು ಬ್ರೌನ್ ಕಲರ್ ಮಾರುತಿ ಓಮಿನಿ, ಅದರ ನಂಬರ್ KA18405. ಇಷ್ಟೇ ಮಾತ್ರ ಅವನಿಗೆ ನೆನಪಿರೋದು. ಅಮ್ಮರ್, ಸೂರ್ಯ, ಏಯ್ ಎದ್ದೇಳು. ಏಯ್ ಎದ್ದೇಳು. ಏಯ್ ಏನಾಯ್ತು? ಹಾ, ಅದನ್ನ ಡ್ರೈವ್ ಮಾಡ್ದೋ ನೀನೆ ಹೇಳ್ಬೇಕು. ಗಾಡಿ ದಬ್ಬಾಕೊಂತ? ಹ್ಮ್, ದಬ್ಬಾಕೊಂಡಿದ್ರೆ ಗೊತ್ತಾಗೋದು, ಮೂಳೆ ಕೂಡ ಮಿಗ್ತ ಇರ್ಲಿಲ್ಲ. ಅಯ್ಯಯ್ಯೋ, ಏನೋ ನಿಮ್ ಕೈ ಲೇಟ್ ಆಗಿದೆ. ಹ್ಮ್. ಏಯ್ ಸೂರ್ಯ, ಏಯ್ ಎದ್ದಳೋ. ಏಯ್ ಸೂರ್ಯ, ಕಣ್ಣು ಬಿಡಲು. ಏನೇನು ಮನೇಲಿ ಮಲ್ಗೋ ತರ ಮಲ್ಗಿದ್ದಾನೆ? ಏಯ್ ಎದ್ದಳಲು. ನಾವೆಲ್ಲೂ ಬಂದಿದ್ದೀವಿ? ಎಲ್ಲೂ ಬಂದಿಲ್ಲ ಕಣೋ, ನಾವೆಲ್ಲೋ ಒಂದ್ ಜಾಗದಲ್ಲಿ ಸಿಗಾಕೊಂಡಿದೀವಿ. ಏನಂದೆ? ಮೊದ್ಲು ಎದ್ದು ಬಾ. ಯಾವ ಜಾಗ? ಏನಾಯ್ತು? ಏನೋ ಆಯ್ತು. ಅದು ಟೈರ್ ಹೊಡೆದೋಗಿದೆ. ಏನ್ ಹಿಂಗಾಗೋಯ್ತು? ಅಯ್ಯೋ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವೇ. ಲೈ, ಇಲ್ಲಿದೆ ಜಾಕಿ ಲಿವರ್ ಎಲ್ಲ ಎಲ್ಲೋ. ನಾವು ಹೊರಡೋ ಹತ್ರದಲ್ಲಿ ಎಲ್ಲ ಮರ್ತೋಗ್ಬಿಟ್ಟೆ ಕಣೋ. ಓಹೋ, ತುಂಬಾ ಸಂತೋಷ. ಎಣ್ಣೆ ತಗೊಳ್ಳೋದು ಮಾತ್ರ ಮರ್ತಿಲ್ಲ ಅಲ್ಲ? ಏನೋ, ಅಯ್ಯೋ, ಇಲ್ಲಿ ಒಬ್ನು ಇರೋ ತರ ಕಾಣ್ತಿಲ್ವಲ್ಲೋ. ನಾನೇನೋ ಮಾಡಿದೆ? ಲೈ, ದುಡ್ಡು. ಅಯ್ಯಯ್ಯೋ ಅಮ್ಮಯ್ಯ, ಪೆಟ್ಟಿಗೆ ಇದೆ. ಏಯ್, ದುಡ್ಡಿದೆ ಅಂತ ತೆಗೆದು ನೋಡು. ಬೇಗ ತೆಗಿಯೋ. ಸುಮ್ಮನೆ ಟೆನ್ಷನ್ ಆಗ್ಬಿಟ್ಟೆ ಕಣೋ, ನಾನು ಕೂಡ ಭಯಪಟ್ಬಿಟ್ಟಿದ್ದೆ ಅಪ್ಪ. ಸರಿ ಬಿಡ್ರಿ, ಇದೆಯಲ್ವಾ? ನಿಮ್ಮನ್ನೆಲ್ಲ ನಂಬ್ಕೊಂಡು. ಏಯ್ ಏನೋ ಮಾಡ್ತಿದ್ಯಾ?
ಯಾರನ್ನ ಇದರ ಅಂತ ನೋಡಿದೆ. ಲೈ ಲೂಸ ನೀನು, ಕಾಡಲ್ಲೆಲ್ಲ ಹಿಂಗೆ ಕೂಗೋದು, ಅವಾಗ್ಲೇ ಯಾರನ್ನ ಇದರ ಅಂತ ಗೊತ್ತಾಗೋದು. ಏಯ್ ಅಲ್ಲಿ ನೋಡು, ಏನಾಯ್ತು? ಅದು ಗಾಡಿಲಿ ಟೈರ್ ಪಂಚರ್ ಆಗಿದೆ. ಬೆಳಿಗ್ಗೆ ತುಂಬಾನೇ ಮಂಜಿತ್ತು, ಅದಕ್ಕೆ ದಾರಿ ಗೊತ್ತಾಗದೆ. ಇದು ತುಂಬಾ ಕೇರ್ಫುಲ್ ಆಗಿ ಗಾಡಿ ಓಡಿಸೋ ಜಾಗ, ನೀವೆಲ್ಲಿ ಹೋಗ್ತಿದ್ದೀರಾ? ಸುಮ್ನೆ ಒಂದು ಟ್ರಿಪ್. ಪಂಚರ್ ಆಗಿರೋ ಟೈರ್ ನ ಬದಲಾಯಿಸೋಣ ಅಂದ್ರೆ ಲಿವರ್ ಕಾಣಿಸ್ತಿಲ್ಲ, ಇಲ್ಲೆಲ್ಲಾದ್ರೂ ಸಿಗುತ್ತಾ? ಲಿವರ್ ಮನೇಲಿ ಇದೆಯಾ ಅಂತ ನೋಡ್ಬೇಕು. ಮನೆ ಇಲ್ಲಿಗೆ ಹತ್ರನ? ವಾಕಬಲ್ ಡಿಸ್ಟೆನ್ಸ್. ಓಕೆ, ಐ ಆಮ್ ಸಕ್ರಿಯಾ, ಸಕ್ರಿಯಾ ವಿಲಿಯಮ್ಸ್. ವಿಷ್ಣು. ಅಮರ್. ಅಮರ್. ಶಿವ. ನಾವು ಯಾರಾದ್ರೂ ನಿಮ್ ಜೊತೆ ಬಂದ್ರೆ? ಮೂರು ಜನನು ಬನ್ನಿ, ಸ್ನಾನ ಮಾಡಿ, ರೆಸ್ಟ್ ತಗೊಳ್ಳಿ, ಆ ಗಾಯಕ್ಕೆಲ್ಲ ಔಷಧಿ ಹಾಕ್ತೀನಿ. ಹುಷಾರ್, ನೋಡ್ಕೊಂಬನ್ನಿ, ಬನ್ನಿ. ಇಲ್ಲಿ ಬೇರೆ ಯಾರಾದರೂ ಇದ್ದಾರಾ? ಇಲ್ಲ, ನಾನು ಒಬ್ಬನೇ ಇರೋದು. ನಿಧಾನ, ನೀವೇನು ಮಾಡ್ತೀರಾ? ಬಿಸ್ನೆಸ್. ಏನು ಬಿಸ್ನೆಸ್? ಪ್ರಾಫಿಟ್ ಇದ್ರೆ ಯಾವ ಬಿಸ್ನೆಸ್ ಬೇಕಾದರೂ ಮಾಡ್ತೀನಿ. ಬನ್ನಿ. ನೀವಿಲ್ಲಿ ಒಬ್ರೇ ಇರೋದಾ? ಎಸ್. ಈ ಮನೆ ನನ್ನ ಫ್ರೆಂಡ್ ಯುಕೆ ನಲ್ಲಿದ್ದಾನೆ, ಅವನು ಅವಾಗವಾಗ ಇಲ್ಲಿಗೆ ಬಂದು ಹೋಗ್ತಾ ಇರ್ತಾನೆ, ಇದು ನಾನೇ ನೋಡ್ಕೊಳ್ತಾ ಇದ್ದೀನಿ. ಬನ್ನಿ. ನಮ್ಮಲ್ಲಿ ಯಾರಾದ್ರೂ ಒಬ್ರು ಯಾವಾಗ್ಲೂ ಪೆಟ್ಟಿಗೆ ಹತ್ರನೇ ಇರಬೇಕು. ಬನ್ನಿ ಹೊಳಗೆ.